हाय फ्रेंड्स, वेलकम बैक माय चैनल। सो इवत्तिन रेसिपी बंदू लंच हेगे बेगने प्रिपेर माड्कोबहुदु अंत हेळि। सो नानु इदनेल्ल ओंदु 30 मिनिट्स ओंदु 45 मिनिट्स अल्लेल्ल माडिद्दे। सो ई रेसिपीन ई वीडियोदल्लि नोड्कोंडु बरोण, बन्नि। फ्रेंड्स, नानी मोदलिगे पलाव माडोण अंत हेळि नानी बटर ना हाकोंडिदीनि मत्ते स्वल्प आयिल ना हाकोंडिदीनि। अदाद मेले नानु कल्लुव चक्के लवंग मत्ते ओंदु एलक्कि ना हाकोंडिदीनि मत्ते ओंदु पलाव एलेन हाकोंडिदीनि। सो नानु सण्णदागि हच्चिट्टिरुवंत ईरुळ्ळिन ओंदु ईरुळ्ळिन आड् माड्कोंडिदीनि, हागे उद्ददागे चॉप माडि इट्कोंडिरुवंत ओंदु टमोटोन सह हाकोंडिदीनि। नानु इल्ली तरकारि बंदु आलूगड्डे मत्ते बिनीस क्यारेटन तकोंडिद्दे। नीवु बटाणीन सह आड् माड्बहुदु। सो बटाणी इल्दिरो कारण स्किप् माडिदीनि, नीवु बेकंदवरु आड् माड्कोळ्ळि। ಅದಾದ ಮೇಲೆ ಸ್ವಲ್ಪ ಧನ್ಯ ಪೌಡರ್ ಮತ್ತೆ ಸ್ವಲ್ಪ ಚಿಲ್ಲಿ ಪೌಡರ್ ನ ಹಾಕೊಂಡಿದ್ದೀನಿ। ಮೊದಲಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಮತ್ತೆ ಹಸಿ ಮೆಣಸಿನಕಾಯಿ ಸ್ವಲ್ಪ ಪುದೀನ ಹಾಕೊಂಡು ರುಬ್ಬಿಟ್ಕೊಂಡಿದ್ದೆ। ಅದು ಮಸಾಲಾನ ಸಹ ನಾನು ಇಲ್ಲಿ ಹಾಕೊಂಡಿದ್ದೀನಿ, ನೋಡ್ತಿರಬಹುದು। ಎಲ್ಲಾನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ತಾ ಇದೀನಿ। ಸೋ ಅದಾದ ಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ತಾ ಇದೀನಿ। ಬೇಕಂತ ಹೇಳಿದ್ರೆ ನೀವು ಮೆಂತ್ಯ ಸೊಪ್ಪಿದ್ರೆ ಅದನ್ನು ಸಹ ಆಡ್ ಮಾಡ್ಬೋದು। ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ ನಾನು। ಬಾಸುಮತಿ ರೈಸ್ನ ಆಡ್ ಮಾಡಿದ್ದೀನಿ। ಮನೆಯಲ್ಲಿ ಯಾವುದಿರುತ್ತೆ ಜೀರಾ ರೈಸ್, ಮಾಮೂಲಿ ಸ್ಟೋರ್ ರೈಸ್ ಇದನ್ನ ಸಹ ಹಾಕೋಬೋದು। ಬಾಸುಮತಿ ರೈಸ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು। ಸೊ ಹಾಗಾಗಿ ಬಾಸುಮತಿ ರೈಸಿಂದ ಮಾಡಿದ್ದು ಪಲಾವ್ ಹೇಗೆ ಬಂದಿದೆ ಅಂತ ನೋಡ್ಕೊಂಬನ್ನಿ। ಮೊಸರು ಬಜ್ಜಿ ಜೊತೆ ಅಥವಾ ರೈತ ಜೊತೆ ತುಂಬಾ ಚೆನ್ನಾಗಿತ್ತು। ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿತ್ತು ನಮ್ಮದು। ಅದಾದಮೇಲೆ ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೀನಿ ಕ್ವಿಕ್ಕಾಗಿ। ಸೊ ಇಲ್ಲಿ ನಾನು ಮೊದಲಿಗೆ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ। ಒಂದು ಬೆಳ್ಳುಳ್ಳಿ ಮತ್ತು ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಸಾಂಬಾರು ಪೌಡ್ರನ್ನ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ, ಮತ್ತು ಬೇಳೆ, ಈರುಳ್ಳಿ, ಟೊಮೊಟೊ, ಬೀನಿಸ್ ಇದು ಇಷ್ಟನ್ನು ಬೇಯಿಸ್ಕೊಂಡಿದ್ದೆ। ರುಬ್ಬಿರೋ ಅದು ಬೆಂದಿರೋ ಅಂಥ ಏನು ಇದಿರುತ್ತೆ ಬೇಳೆ ಅದನ್ನೆಲ್ಲ ಹಾಕಿ ಅದರೊಂದಿಗೆ ಒಗ್ಗರಣೆಯೊಂದಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ। ಅದಾದಮೇಲೆ ನೆಕ್ಸ್ಟು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ। ಅದಕ್ಕೂ ಜೀರಿಗೆ ಮತ್ತು ಸಾಸಿವೆ ಮತ್ತು ಒಂದು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ। ಇಲ್ಲಿ ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ। ನೆಕ್ಸ್ಟು ಸಣ್ಣದಾಗಿ ಹಚ್ಕೊಂಡಿರೋಂಥ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ। ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಮತ್ತು ಟೊಮೊಟೊ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಇದು ಮಸಾಲೆ ಏನಂತ ನೋಡ್ತಿದ್ದೀರಾ, ನಾನು ದೋಸೆಗೆ ಕೆಂಪು ಚಟ್ನಿ ಮಾಡಿದ್ದೆ, ಸೊ ಅದನ್ನ ಹಾಕ್ಕೊಂಡಿದ್ದೀನಿ, ಬೇರೆ ಟೇಸ್ಟ್ ಕೊಡುತ್ತೆ। ಸೊ ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಅಥವಾ ಹಸಿಮೆಣಸಿನ್ಕಾಯಿ ಸ್ವಲ್ಪ ಜೀರಿಗೆ ತೆಂಗಿನಕಾಯಿ ತುರಿನ ರುಬ್ಬಿ ಹಾಕೋದ್ರಿಂದ ತೊಂಡೆಕಾಯಿ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ। ತೊಂಡೆಕಾಯಿನ ನಾನು ಮೊದಲಿಗೆ ಬೇಯಿಸಿ ಇಟ್ಕೊಂಡಿರೋದ್ರಿಂದ ಬೇಗ ಕ್ವಿಕ್ಕಾಗಿ ಮಾಡಿಕೊಂಡೆ। ಅದಾದಮೇಲೆ ನೆಕ್ಸ್ಟ್ ನಾನು ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಮಾಡ್ತಾ ಇದ್ದೀನಿ। ಚಪಾತಿ ಹಿಟ್ಟನ್ನು ಮೊದಲಿಗೆ ಕಲಸಿಟ್ಟಿದ್ದೆ। ಸೊ ಇದನ್ನೆಲ್ಲ ತೋರಿಸೋದ್ರಿಂದ ಸ್ವಲ್ಪ ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಫಾಸ್ಟ್ ಮೂವಿಂಗ್ ಮಾಡಿದ್ದೀನಿ। ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬೋದು। ಇದು ಲಂಚ್ಗೆ ಈ ರೀತಿ ಪ್ರಿಪೇರ್ ಮಾಡಬೇಕಂತ ಐಡಿಯಾನೇ ಇರಲಿಲ್ಲ ನಾನು 12:30 ಹತ್ತಿರ ಇತ್ತು ಆವಾಗ ರೆಡಿ ಮಾಡ್ಕೊಂಡಿದ್ದು, 1:30 ಒಳಗಡೆ ರೆಡಿ ಆಗೋಯಿತು, ಇಷ್ಟು ಬೇಗ ಮಾಡ್ಕೋಬೋದಲ್ವಾ। ಸೊ ನೋಡಿ ಹೇಗೆ ಬಂದಿದೆ ಅಂತ ಲಾಸ್ಟ್ ಫೈನಲ್ ಲುಕ್, ತುಂಬಾ ಚೆನ್ನಾಗಿದೆ ಅಲ್ವಾ। ಉಪ್ಪಿನಕಾಯಿ ಮೊಸರು ಇದ್ರ ಜೊತೆ ಲಂಚ್ ನಮ್ಮದು ಹೇಗಿತ್ತು ನೋಡಿ, ಹಸ್ಬೆಂಡ್ ಟೇಸ್ಟ್ ಮಾಡ್ತಿದ್ದಾರೆ, ಜೊತೆಲಿ ಪಾಪುನು ಇದ್ದಾಳೆ। ಅದಾದಮೇಲೆ ಈವ್ನಿಂಗು ನಾನು ಟೀ ಜೊತೆಗೆ ಅಲಸಂದೆ ಬೇಳೆ ವಡೆ ಬರುತ್ತೆ ಮಾಡ್ಕೋಬೋದಲ್ಲ, ಅದು ನಾವು ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು। ಟೀ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ। ಈ ಲಾಕ್ಡೌನ್ ಟೈಮಲ್ಲಿ ಇರೋದ್ರಿಂದ ಮನೇಲಿ ಏನಾದರೂ ಮಾಡ್ತಾ ಇರಬೇಕು ಅಥವಾ ಹೇಗೆ ಟೈಮ್ ಪಾಸ್ ಮಾಡೋದನ್ನೋದಕ್ಕಿಂತ ಏನಾದರೂ ವೆರೈಟಿ ತಿಂತಾ ಇರಬೇಕಂತ ಅನಿಸ್ತಿರುತ್ತಂತೆ ಮನೇಲಿ ಇರೋರೆಲ್ರಿಗೂ। ಹಾಗಾಗಿ ಅಲಸಂದೆ ಬೇಳೆನ ವಡೆ ಮಾಡಿದ್ದೆ। ಸೊ ನೀವು ಈ ರೆಸಿಪಿನ ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ, ಈ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ। ಸೊ ಹೊಸದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು
ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.